ಮೆಂಬರ್ಸ್ ಇದ್ದಾರೆ, ಒಬ್ರು ಬೆಂಗಳೂರಿಂದಾನೇ ಬರ್ತಿದ್ದಾರೆ. ಮಾಡಿದ್ದೀನಲ್ಲ, ಹೋಗ್ತೀನಿ ಏನು ಅಂತ. ಅಂದ್ರೂ ಟ್ರೈನ್ ಬಂದಿಲ್ಲ. ಸೇ ಹಾಯ್. ಊಟ ಬರ್ತಾ ಇದೆ. ಬೋಗಿ ಇಷ್ಟು ಫುಲ್ ಖಾಲಿ ಇದ್ರು. ಇವರು ಇಲ್ಲಿ ಬಲ್ಗಲ್ ಇಟ್ಟು ಬಂದ್ರೆ ಒಂದು ಬಟರ್ ಮಸಾಲ ಮಿನಿಮಮ್ ಗಿಂತ ಜಾಸ್ತಿ ಹತ್ಕೊಂಡಿದೀವಿ. ನಾವಿವಾಗ ತುಮಕೂರು ಸ್ಟೇಷನ್ ಅಲ್ಲಿ ಏನ್ ವೇಟ್ ಮಾಡ್ತಿದೀವಿ? ಟ್ರೈನಿಗೆ ವೇಟ್ ಮಾಡ್ತಾ ಇದೀವಿ. ಅದು 4:30 ಸೊ ನಾವ್ 2:30 ಆದ್ರೆ ಇನ್ನು ಬಂದಿಲ್ಲ. ಟಿಕೆಟ್ಸ್ ಎಲ್ಲ ತಗೊಂಡಿದೀವಿ. ನಾವು ಹೋಗ್ತಾರೆ 6 ಮೆಂಬರ್ಸ್, ಬಟ್ ಇದು 5 ಮೆಂಬರ್ಸ್ ಇದ್ದಾರೆ. ಒಬ್ರು ಬೆಂಗಳೂರಿಂದಾನೇ ಬರ್ತಿದ್ದಾರೆ. ಸೊ ದಟ್ ನಾನು ಈ ವ್ಲಾಗ್ ನ ಕಂಟಿನ್ಯೂ ಮಾಡ್ತೀನಿ. ಹೋಗ್ಬೇಕಾದ್ರೆ ನಾನು ಎಲ್ಲೆಲ್ಲಿ ಹೋಗ್ತೀನಿ, खत्म, बाय बाय, टाटा, गुड बाय, गया. ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂದು ಶಿವನೇ. ಬರ್ಬೇಕಿತ್ತು, ಸೊ ಬಂದಿಲ್ಲ. ಟ್ರೈನ್ ಬರ್ತಾ ಇದೆ ಇವಾಗ. ನಮಗೆ ಇವಾಗ ನಮ್ಗೆ 6 ಮೆಂಬರ್ಸ್ಗೂ ಒಂದೇ ಸೀಟ್ ಸಿಕ್ಕಿದೆ. ಇವಾಗ ತೋರಿಸ್ತೀನಿ ನೋಡಿ. ನಾವು 6 ಮೆಂಬರ್ಸ್ ಒಂದೇ ಸೀಟಲ್ಲಿ ಕುತ್ಕೊಂಡಿದ್ದೀವಿ. ಸೇ ಹಾಯ್, ಹೆಲೋ, ಸೇ ಹಾಯ್. ಹಾಯ್ ಅಂತ ಕೇಳಿದೊಳಗೆ ಅವ್ರು ಹಿಡ್ಕೊಂಡ್ರು ಫೀಲ್ ನನಗೆ. ಇವಾಗ ನಾವು ಎಲ್ಲರೂ ಒಟ್ಟಿಗೆ ಕೂತಿದ್ವಿ. ಇವಾಗ ನಾನು ಇಲ್ಲಿ ಚುರುಮುರಿ ಬರುತ್ತೆ ಅಂತ ಅನ್ಕೊಂಡ್ರೆ ಇಲ್ಲಿ ಉಪ್ಪು ಮೂಟೆ ಬರ್ತಾ ಇದೆ. ಟ್ರೈನಲ್ಲಿ ಯಾರು ಇಲ್ಲ ಅಂತ ಇಷ್ಟು ಲಜ್ಜೆನ. ಇದೊಂದು ಚುರುಮುರಿ ಬರ್ತಾ ಇದೆ. ಇಲ್ಲಿ ಕೂತವ್ರೆ ಹೋಗಿ. ಬಲ್ಗಲ್ ಇಟ್ಟು ಬಂದ್ರೆ ವೆಲ್ಕಮ್. 9:20 ಬಂದಿದ್ದೀವಿ ಚಿಕ್ಕಮಂಗ್ಳೂರ್ಗೆ. ಓಕೆ, 4:30 ಬಿಟ್ವಿ. ಇವಾಗ 9:12ಗೆ ನಾವು ಚಿಕ್ಕಮಂಗ್ಳೂರು ರೀಚ್ ಆಗಿದ್ದೀವಿ. ಓ ಮಚ್ಚ ನಾನು ಮುಂದಕ್ಕೆ ನಡೀರ
ನಾವು ಚಿಕ್ಕಮಂಗ್ಳೂರಿದ್ದು ಸಿಟಿ ಬಂದು 3 ಕಿಲೋಮೀಟರ್ಸ್ ಇದೆ. ಸೊ ನಾವು ಸಿಟಿಗೆ ಹೋಗ್ಬೇಕು ಅಂದರೆ ಇಲ್ಲೊಂದು ಗೌರ್ಮೆಂಟ್ ಬಸ್ನ ನಾವು ಹತ್ತಿದ್ದೀವಿ. ಅದು ನಮ್ಮನ್ನ ಚಿಕ್ಕಮಂಗ್ಳೂರು ಸಿಟಿಯಲ್ಲಿ ಸ್ಟಾಪ್ ಕೊಡ್ತಾರೆ. ನಾವು ಬಸ್ ಸ್ಟ್ಯಾಂಡ್ ಇಂದ ಲೆಫ್ಟಿಗೆ ಬಂದ್ವಿ. ಸೊ ಗ್ಯಾಲಕ್ಸಿ ಇನ್ ಅಂತ ಒಂದು ಹೋಟೆಲ್ ಲಾಡ್ಜ್ ತುಂಬ ವರ್ತಿಟ್ಟು, ತುಂಬ ಚೆನ್ನಾಗಿದೆ, ತುಂಬ ಎಲ್ಲ ಚೆನ್ನಾಗಿದೆ, ವಾಶ್ರೂಮ್ಸ್ ಆಗಿ ಎಲ್ಲ ಚೆನ್ನಾಗಿದೆ. ಸೊ ತುಂಬ ವರ್ತಿಟ್ ಆಗಿದೆ. ಸೊ ನೀವು ಚಿಕ್ಕಮಂಗ್ಳೂರಿಗೆ ಬಂದರೆ ಇಲ್ಲೇ ಸ್ಟೇ ಆಗ್ಬೋದು. ಗ್ಯಾಲಕ್ಸಿ ಇನ್ ಅಂತ ಅವರು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ, ಅದನ್ನ ಡಿಸ್ಪ್ಲೇ ಮಾಡ್ತೀನಿ. ನಾವು ಇವಾಗ ವಿಷ್ಣು ಡೆಲಿಕೇಟ್ಸ್ನಲ್ಲಿ ಇದ್ದೀವಿ. ಸೊ ಇಲ್ಲಿ ಫುಡ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇದು ಎಲ್ಲಿ ಬರುತ್ತೆ ಅಂತ ಅಂದರೆ ಚಿಕ್ಕಮಂಗ್ಳೂರು ಬಸ್ ಸ್ಟ್ಯಾಂಡಿಂದ ಫ್ಯೂ ಮಿನಿಟ್ಸ್ ಅಷ್ಟೇ. ಸೊ ಹೋಟೆಲಲ್ಲಿ ತುಂಬ ಚೆನ್ನಾಗಿದೆ. ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ಫುಡ್ಡು ನಿಮಗೆ ಸಿಗುತ್ತೆ. ಸೊ ದಟ್ ಇಲ್ಲಿ ಬಂದು ಚಿಕ್ಕಮಂಗ್ಳೂರಲ್ಲಿ ಸ್ಟೇ ಇರೋದಾದರೆ ನೀವು ಫುಡ್ಡು ಟಿಫನ್, ನಾವು ವೆಜ್ ಆಗಿರೋದ್ರಿಂದ ಪ್ಯೂರ್ ವೆಜಿಟೇರಿಯನ್ ಅಂತ. ಸೊ ನಾವು ವೆಜ್ ಆಗಿರೋದ್ರಿಂದ ಒಂದು ಬಟರ್ ಮಸಾಲ, ಒಂದು 2 ರೋಟೀಸ್ ಆ್ಯಂಡ್ 1 ರೈಸ್ ಯಾವುದೋ ಹೇಳಿದ್ದೀವಿ, ಸ್ವೀಟ್ 1 ಫ್ರೈಡ್ ರೈಸ್. ಹೋಟೆಲ್ ಈಸ್ ಟೂ ಗುಡ್. ಪಾರ್ಸಲ್ ಪ್ಯಾಕ್ ಮಾಡೋವರೆಗೂ ನನ್ನ ಫ್ರೆಂಡ್ಸ್ ಏನಕ್ಕೋ ಕರೀತಿದ್ದಾರೆ, ಏನಕ್ಕೆ ಅಂತ ಹೋಗಿ ನೋಡೋಣ ಆಯ್ತಾ. ಅವರು ಪಾನಿಪುರಿ ತಿಂತಿದ್ದಾರೆ, ಅದಕ್ಕೆ ಕರೆದಿದ್ದಾರೆ. ತಿನ್ಸ್ರೆ ಡಿನ್ನರ್ ತಗೊಂಡು ಹೋಗ್ತಾ ಇದ್ದೀವಿ. ಇವರಿಗೆ ನಾನ್ ವೆಜ್ ಬೇಕು. ಸೊ ದೇ ಆರ್ ಟೇಕ್ ನಾನ್ ವೆಜ್ ಇನ್ ದಟ್ ಮಂಗಳೂರು ಫ್ಯಾಮಿಲಿ ರೆಸ್ಟೋರೆಂಟ್. ನೀವು ಬಂದರೆ ಇಲ್ಲಿ ವಿಸಿಟ್ ಮಾಡಿ. ಸೊ ನಾವು ವೆಜ್ ತಗೊಂಡಿದ್ದೀವಿ. ಇನ್ ವಿಷ್ಣು ಡೆಲಿಗೇಟ್ಸ್ ಸಮಥಿಂಗ್ ಏನೋ ಇದರಲ್ಲಿ ಅವ್ರು ನಾನ್ ವೆಜ್ ತೊಗೊಂಡಿದ್ದಾರೆ. ದ್ಯಾಟ್ಸ್ ಇಟ್. ಇವಾಗ ರೂಮಿಗೆ ಹೋಗ್ಬಿಟ್ಟು ತಿನ್ನೋದು. ಈ ಲಾಡ್ಜಲ್ಲಿ ಮಿನಿಮಮ್ಗಿಂತ ಜಾಸ್ತಿ ಹತ್ಕೊಂಡಿದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ, ಮೇಲಕ್ಕೆ ಹೋಗುತ್ತೆ ಕೆಳಗೆ ಲಿಫ್ಟಲ್ಲಿ. ಹೌದು, ಎಸ್. ಇವಾಗ ನಾವು ಡಿನ್ನರ್ನ ಸ್ಟಾರ್ಟ್ ಮಾಡ್ತೀವಿ. ಫ್ರೆಂಡ್ಸು ರೂಮಲ್ಲಿರೋದು ಎಲ್ಲ ಯೂಸ್ ಮಾಡ್ತಾರೆ. And these guys are watching ವಂಡರ್ಫುಲ್. ನಮಗೆ ವರ್ತಿಟ್ ಅಮೌಂಟಲ್ಲಿ ರೂಮ್ ಸಿಕ್ತು. ಸೊ ನಾವಿಲ್ಲಿ ಸ್ಟೇ ಆಗಿದ್ವಿ.